ನಮಸ್ಕಾರ ಸ್ನೇಹಿತರೆ ಗಾಯತ್ರಿ ಹಾಬೀಸ್ ಚಾನೆಲ್ ಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ ನಾನು ಅಕ್ಕನ ಮನೆಗೆ ಹೋದಾಗ ಅಕ್ಕ ಬೆಳಗ್ಗೆ ತಿಂಡಿಗೆ ಶಾವಿಗೆ ಪಾತನ್ನ ಮಾಡಿದ್ಲು ಹಾಗೇನೆ ಮಧ್ಯಾಹ್ನ ಊಟಕ್ಕೆ ಪನ್ನೀರ್ ಬಟರ್ ಮಸಾಲ ಮತ್ತೆ ಚಪಾತಿನ ಮಾಡಿದ್ಲು ಪನ್ನೀರ್ ಅನ್ನ ಮನೆಯಲ್ಲೇನೇ ರೆಡಿ ಮಾಡ್ಕೊಂಡಿದ್ಲು ಹಾಗೇನೆ ನಾವು ಮಧ್ಯಾಹ್ನ ಊಟ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಅಂಗಡಿ ಸಿಲ್ಕಿಗೆ ಹೋಗಿದ್ವಿ ಅಂಗಡಿ ಸಿಲ್ಕಲ್ಲಿ ಏನೆಲ್ಲ ತಗೊಂಡು ಬಂದ್ವಿ ಅಲ್ಲಿ ಹಾಗೇನೆ ಅಲ್ಲಿ ಸಾರಿಗಳನ್ನು ಕೂಡ ನಾನು ವಿಡಿಯೋ ಮಾಡಿದಿನಿ ಕೆಲವೊಂದು ಕಡೆ ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ನನಗೆ ಕರೋನಾ ಬಂದಾಗ ಪೂರ್ಣನೇ ಕೂದಲೆಲ್ಲ ಉದುರಿ ಹೋಗಿ ತಲೆಯೆಲ್ಲ ಕಾಣಿಸ್ತಾ ಇತ್ತು ನೆತ್ತಿಯೆಲ್ಲ ಕಾಣಿಸ್ತಾ ಇತ್ತು ತುಂಬಾನೇ ಬೇಜಾರಾಗ್ತಾ ಇತ್ತು ಈಗ ನಾನು ಹೋಮ್ ರೆಮಿಡಿ ಮಾಡ್ಕೊಂಡ್ಬಿಟ್ಟು ಈಗ ನೋಡಿ ಇಷ್ಟು ಕೂದಲು ಬಂದಿದೆ ಎರಡು ಕಡೆ ಕೂದಲು ಬಂದಿದೆ ಹಾಗೆ ಪುಟ್ ಪುಟ್ಟ ಕೂದಲುಗಳು ತುಂಬಾನೇ ಹುಟ್ಕೊಂಡಿದೆ ಈಗ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ इल्ला अंतंद्रे यल्ली यल्ला कूदलु उदुरि होगिबिटु तले यल्ला फुल खाली खाली आगिबिडुत्तो अंत भय पड़ता इदे नानु एनु होम रेमेडी माड्दे अन्नोदु निमगे बेकंद्रे अदन्न निम्म जोते कूड शेर माड्कोळ्तीनि तुंबाने चेन्नागिरुत्ते बेगने कूदलु हुट्कोळ्ता इदे तुंबा खुशी आयितु जास्ति कूदलु बरुत्ते इल्लवो गोत्तिल्ल अंतु मोदलिगिंत जास्ति कूदलु बंदिदे अदु ननगे तुंबा खुशी कोट्टिदे इल्ला अंद्रे तले कूदलु बाचक्कोद्रेने तुंबा बेजार आगतित्तु ಒಂದ ಸಾರಿ ಬಾಚಣಿಗೆ ಹಾಕಿದ್ರೆ ಸಾಕು ತುಂಬಾನೇ ಕೂದಲು ಬರ್ತಾ ಇತ್ತು ಈಗ ಕೂದಲು ಬಾಚಕ್ಕೆ ಹೋದ್ರೆ ಅಷ್ಟೊಂದು ಕೂದಲು ಬರಲ್ಲ ಅದಕ್ಕೆ ಖುಷಿ ಆಗ್ತಿದೆ ನನಗೆ ಹಾಗೇನೇ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ನಾನು ಮುಂದೆ ಹಾಕುವಂತ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಅಕ್ಕ ಇಲ್ಲಿ ಶಾವಿಗೆಯನ್ನ ಹುರ್ಕೊತಾ ಇದ್ದಾಳೆ ಶಾವಿಗೆಯನ್ನ ತುಪ್ಪ ಹಾಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ದಾಳೆ ಆನಂತರ ನೀರನ್ನ ಚೆನ್ನಾಗಿ ಕುದಿಯೋದಿಕ್ಕೆ ಇಟ್ಕೊಂಡಿದ್ದಾಳೆ ಇನ್ನೊಂದು ಕಡೆ ಒಗ್ಗರಣೆಗೆ ಎಣ್ಣೆ ಹಾಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಸಾಸಿವೆ ಉದಿನ ಬೇಳೆ ಹಾಗೇನೇ ಶೇಂಗಾ ಹಸಿಮೆಣಸಿನಕಾಯಿ ಕರಿಬೇವಿನ ಸೊಪ್ಪು ಇವೆಲ್ಲ ಹಾಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡು ಆನಂತರ ಚಿಕ್ಕದಾಗಿ ಹೆಚ್ಚಿಕೊಂಡಂತ ಕ್ಯಾರೆಟ್ ಟೊಮೆಟೊ ಈರುಳ್ಳಿ ಬೀನ್ಸ್ ಇವೆಲ್ಲವನ್ನ ಹಾಕ್ಬಿಟ್ಟು ಸ್ವಲ್ಪ ಅದನ್ನ ಚೆನ್ನಾಗಿ ಹುರ್ಕೊಂಡಿದಾಳೆ ಅದಾದ ನಂತರ ಕುದಿಸಿಕೊಂಡಂತ ನೀರನ್ನ ಇದಕ್ಕೆ ಹಾಕೊಂಡಿದಾಳೆ ಕುದಿಸಿಕೊಂಡಂತ ನೀರನ್ನ ಹಾಕೊಂಡ್ಬಿಟ್ಟು ಉಪ್ಪು ಮತ್ತೆ ಸ್ವಲ್ಪ ಸಕ್ಕರೆಯನ್ನ ಹಾಕೊಂಡು ಮತ್ತೆ ಪುನಃ ಇದನ್ನ ನೋಡಿ ಕುದಿಯೋದಿಕ್ಕೆ ಇಟ್ಕೊಂಡಿದಾಳೆ ಇದು ಚೆನ್ನಾಗಿ ಕುದಿದ ಮೇಲೆ ಇದಕ್ಕೆ ಹುರಿದಿಟ್ಕೊಂಡಂತ ಶಾವಿಗೆಯನ್ನ ಹಾಕೊಳ್ಳುತ್ತಾಳೆ ಹುರಿದಿಟ್ಕೊಂಡಂತ ಶಾವಿಗೆಯನ್ನ ಹಾಕೊಂಡು ನೋಡಿ ಉಪ್ಪಿಟ್ಟನ್ನ ರೆಡಿ ಮಾಡಿದಾಳೆ ತುಂಬಾನೇ ಚೆನ್ನಾಗಿತ್ತು ಉಪ್ಪಿಟ್ಟು ತಿನ್ನೋದಿಕ್ಕೆ ಆನಂತರ ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕಿದಾಳೆ ತುಪ್ಪವನ್ನ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ 1 ಚಮಚದಷ್ಟು ತುಪ್ಪವನ್ನ ಮೇಲಿಂದ ಹಾಕಿದಳೆ ತುಂಬಾನೇ ಚೆನ್ನಾಗಿತ್ತು ನಾನು ಪೂರ್ಣ ರೆಸಿಪಿನ ವಿಡಿಯೋ ಮಾಡಿಲ್ಲ ಅದಕ್ಕೋಸ್ಕರ ಸುಮ್ಮನೆ ಇದನ್ನ ಬಾಯಲ್ಲಿ ಹೇಳ್ತಾ ಇದೀನಿ ಹಾಗೇನೇ ಈ ಪನ್ನೀರನ್ನ ಕೂಡ ಮನೆಯಲ್ಲೇನೆ ರೆಡಿ ಮಾಡ್ಕೊಂಡಿದ್ಲು ಹಾಲನ್ನ ಚೆನ್ನಾಗಿ ಕಾಯಿಸಿಬಿಟ್ಟು ಹಾಲಿಗೆ ಲಿಂಬೆ ರಸವನ್ನ ಹಾಕಿ ಹಾಲನ್ನ ಒರೆಸಿಬಿಟ್ಟು ಒಂದು ಬಟ್ಟೆಯಲ್ಲಿ ಅದನ್ನ ಕಟ್ಟಿ ನೀರನ್ನೆಲ್ಲ ಸೋಸಿ ತೆಗೆದುಬಿಟ್ಟು ಆನಂತರ ಅದರ ಮೇಲೊಂದು ವೇಟ್ ಅನ್ನ ಇಟ್ಟಿ ಪನ್ನೀರನ್ನ ಮನೆಯಲ್ಲೇನೆ ರೆಡಿ ಮಾಡ್ಕೊಂಡಿದಾಳೆ ಮನೆಯಲ್ಲೇನೆ ಪನ್ನೀರನ್ನ ರೆಡಿ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಆನಂತರ ಅದ ಪನ್ನೀರನ್ನ ಹಾಕ್ಬಿಟ್ಟು ಪನ್ನೀರ್ ಬಟರ್ ಮಸಾಲವನ್ನ ಮಾಡಿದ್ಲು ತುಂಬಾನೇ ಚೆನ್ನಾಗಿತ್ತು ಇದನ್ನ ನಾನು ಪೂರ್ಣ ವಿಡಿಯೋ ಮಾಡಿಲ್ಲ ಪನ್ನೀರ್ ಬಟರ್ ಮಸಾಲವನ್ನ ಮಾಡಿರೋದನ್ನ ಪೂರ್ಣ ರೆಸಿಪಿನ ನಾನು ವಿಡಿಯೋ ಮಾಡಿಲ್ಲ ಅದಕ್ಕೋಸ್ಕರ ನಾನು ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ ಸುಮ್ಮನೆ ವಿಡಿಯೋ ಮಾಡಿದೆ ಅಷ್ಟೇ ಅಪರೂಪಕ್ಕೆ ಹೋದಾಗ ವಿಡಿಯೋ ಮಾಡ್ತಾ ಇರೋದಕ್ಕಿಂತ ಮಾತಾಡ್ತಾ ಇರ್ತೀವಲ್ಲ ಅದಕ್ಕೋಸ್ಕರ ವಿಡಿಯೋ ಮಾಡೋದ್ರ ಕಡೆಗೆ ಜಾಸ್ತಿ ಗಮನ ಕೊಡಕ್ಕೆ ಹೋಗಿಲ್ಲ ಇನ್ನೊಮ್ಮೆ ನಾನು ಗಾಯತ್ರಿ ಕಿಚನ್ ಅಲ್ಲಿ ಪನ್ನೀರನ್ನ ಮನೆಯಲ್ಲೇನೇ ರೆಡಿ ಮಾಡಿಬಿಟ್ಟು ಯಾವ ರೀತಿ ಪನ್ನೀರ್ ಬಟರ್ ಮಸಾಲಾ ಮಾಡೋದು ಅನ್ನೋದನ್ನ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ಆನಂತರ ಪನ್ನೀರ್ ಬಟರ್ ಮಸಾಲಾ ಜೊತೆಗೆ ಚಪಾತಿ ಕೂಡ ಮಾಡಿದ್ಲು ಅಕ್ಕ ನಾನು ಇಬ್ರು ಸೇರಿಬಿಟ್ಟು ಬೇಗನೆ ಅಡಿಗೆ ಕೆಲಸವನ್ನ ಮುಗಿಸ್ಕೊಂಡ್ಬಿಟ್ಟು ಆನಂತರ ಅಂಗಡಿ ಸಿಲ್ಕಿಗೆ ಹೋದ್ವಿ ಅಲ್ಲಿ ಸಾರಿ ನೋಡಬೇಕಂತ ನಾವು ಹೋಗಿರೋದು ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ರೇಷ್ಮೆ ಸೀರೆಗಳೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಈಗ ನಾವು ಊಟನ ಮುಗಿಸ್ಕೊಂಡ್ಬಿಟ್ಟು ಅಕ್ಕನ ಮನೆಯಿಂದ ಹೊರಡ್ತಾ ಇದೀವಿ ಅಕ್ಕನ ಮನೆ ಅಪಾರ್ಟ್ಮೆಂಟ್ ಕೂಡ ತುಂಬಾನೇ ಚೆನ್ನಾಗಿದೆ ಅಪಾರ್ಟ್ಮೆಂಟ್ ಅಲ್ಲಿ ಬಹಳಷ್ಟು ಗಿಡಗಳನ್ನ ಬೆಳೆಸಿದ್ದಾರೆ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಆದ್ರೆ ನನಗೆ ಅದನ್ನೆಲ್ಲ ವಿಡಿಯೋ ಮಾಡೋದಿಕ್ಕೆ ಆಗಿಲ್ಲ ನಾನು ಎರಡೇ ದಿವಸ ಉಳಿದಿರೋದ್ರಿಂದ ಜಾಸ್ತಿ ಅಲ್ಲೆಲ್ಲ ವಿಡಿಯೋ ಮಾಡೋದಕ್ಕಾಗಿಲ್ಲ ಮೂರನೇ ದಿವಸ ಬಂದ್ಬಿಟ್ಟಿದ್ದೀನಿ ಕೆಳಗಡೆ ಎಲ್ಲ ಹೋಗಿರಲಿಲ್ಲ ಮಳೆ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಗಾರ್ಡನ್ ಅನ್ನು ಮಾಡಿದ್ದಾರೆ ಇಲ್ಲೆಲ್ಲ ನೋಡಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಈ ರೀತಿ ಗಿಡಗಳಲ್ಲೆಲ್ಲ ಹೂ ತುಂಬಿಕೊಂಡಿದ್ರೆ ನೋಡೋದಿಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನಾನು ಇವಾಗ ಇಲ್ಲಿ ವಿಡಿಯೋ ಮಾಡ್ಕೊಳ್ತಾ ಹೋಗ್ತಾ ಇದೀನಿ ಯಾಕೆಂದ್ರೆ ಹಿಂದಗಡೆ ಎಲ್ಲ ವಾಟರ್ ಲಿಲ್ಲಿ ಎಲ್ಲ ಹಾಕೊಂಡಿದೆ ನಂದಿ ಬಟ್ಲು ಹಾಗೇನೇ ನಿತ್ಯ ಪುಷ್ಪ ಜಿರೇನಿಯಾ ಇದೆಲ್ಲ ತುಂಬಾನೇ ಆಗಿದೆ ನೋಡೋದಿಕ್ಕೆ ತುಂಬಾ ಖುಷಿ ಆಗುತ್ತೆ
ಹಾಗೇನೇ ಅಶೋಕ ಹೂವಿನ ಗಿಡ ಕೂಡ ಇದೆ ನೋಡಿ ಅದರಲ್ಲೂ ಕೂಡ ಹೂವು ತುಂಬಾನೇ ತುಂಬಿಕೊಂಡಿದೆ ಎಲ್ಲ ಕಡೆ ಹೂವಿನ ಗಿಡವನ್ನ ಹಾಕಿದ್ದಾರೆ ಅಪಾರ್ಟ್ಮೆಂಟಿನ ಸುತ್ತಲೂ ಎಲ್ಲ ಕಡೆ ನೋಡಿ ಎಷ್ಟು ಚೆನ್ನಾಗಿ ಈ ತರ ಹೂವಿನ ಗಿಡಗಳನ್ನು ಬೆಳೆಸಿದ್ದಾರೆ ನೋಡೋದಿಕ್ಕೆ ಒಂತರ ಕಣ್ಣಿಗೆ ಹಬ್ಬ ಅಂತ ಹೇಳಬಹುದು ನಾವಿಲ್ಲಿ ವರ್ಮಾಲಕ್ಷ್ಮಿ ಹೋಗೋಣ ಅಂತ ಅಂದುಕೊಂಡ್ವಿ ಆಮೇಲೆ ವರ್ಮಾಲಕ್ಷ್ಮಿಗೆ ಬೇಡ ಅಂಗಡಿ ಸಿಲಕಿಗೆ ಹೋಗೋಣ ಅಂತ ಅಂಗಡಿ ಸಿಲಕಿಗೆ ಹೋಗ್ತಾ ಇದೀವಿ ಇಲ್ಲಿ ಸಾರಿಗಳೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಜಾಸ್ತಿ ಜನ ಯಾರು ಇರಲಿಲ್ಲ ನಮಗೆ ಸಾರಿ ತೋರಿಸೋದಿಕ್ಕೆ ಅಲ್ಲಿ ಸಾರಿ ತೋರಿಸೋದಿಕ್ಕೆ ಇದ್ದರೆ ನಾವು ಸಾರಿನ ತಗೊಂಡ್ಬಿಡ್ತಿದ್ವೋ ಏನೋ ಯಾಕೆಂದರೆ ಇದು ಆಗಿದೆ ಹೀಗಿದೆ ಚೆನ್ನಾಗಿದೆ ಅಂತೆಲ್ಲ ತುಂಬ ಹೇಳ್ತಾ ಇರ್ತಾರಲ್ವಾ ಆವಾಗ ತಗೋಬೇಕು ಅಂತ ಇಷ್ಟ ಆಗಿರುತ್ತೆ ಆದರೆ ಇವಾಗ ಅಲ್ಲಿ ಹೇಳೋಕೆ ಕೂಡ ಯಾರಿರಲಿಲ್ಲ ನಾವೇ ಹೋಗಿ ಎಲ್ಲ ಸಾರಿಗಳನ್ನು ನೋಡ್ಕೊಂಡ್ಬಿಟ್ಟು ನಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನಾವು ಎತ್ಕೊಂಡು ಬರೋ ಥರ ಇತ್ತು ಸ್ವಲ್ಪ ಜನ ಇದ್ದರು ತೋರಿಸೋದಿಕ್ಕೆ ಜಾಸ್ತಿ ಜನ ಏನು ಇರಲಿಲ್ಲ ಅದಕ್ಕೋಸ್ಕರ ನೋಡಿ ನಾವೆಲ್ಲ ಇಲ್ಲಿ ಸಾರಿಗಳನ್ನು ನೋಡಿದ್ವಿ ತುಂಬಾ ಸಾರಿಗಳು ಇತ್ತು ಆದರೆ ನಮಗೆ ಸಾರಿ ಇಷ್ಟ ಆಗಿಲ್ಲ ಆಮೇಲೆ ನಾವು ಲಂಗ ಮತ್ತು ಟಾಪನ್ನು ತೊಗೊಂಡು ಬಂದ್ವಿ ತೊಗೊಳೋಕ್ಕೆ ಅಂತ ಹೋಗಿದ್ವಿ ಆದರೆ ಸಾರಿನ ಡೇಲಿ ಉಡಲ್ವಲ್ಲ ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಈ ರೀತಿ ಲಂಗ ಮತ್ತು ಟಾಪ್ನ ತೊಗೊಂಡ್ವಿ ತುಂಬಾ ಇಷ್ಟ ಆಯಿತು ಅಲ್ಲಿ ತುಂಬ ಜನ ಈ ಥರ ಟಾಪ್ ಮತ್ತು ಲಂಗನ ತೊಗೊಳ್ತಾ ಇದ್ರು ಇದು ಮನೆಯಲ್ಲೂ ಹಾಕೋದಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಹೊರಗಡೆ ಕೂಡ ಹಾಕ್ಕೊಂಡು ಹೋಗ್ಬೋದು ತುಂಬ ಚೆನ್ನಾಗಿರುತ್ತೆ ಅಂತ ಇದನ್ನ ತೊಗೊಂಡ್ವಿ ಈ ಟಾಪಿಗೆ ಸ್ಲೀವ್ಸ್ ಕೂಡ ಇದೆ ಅಟ್ಯಾಚ್ ಮಾಡ್ಕೋಬೇಕು ನಾನಿನ್ನೂ ಅಟ್ಯಾಚ್ ಮಾಡ್ಕೊಂಡಿಲ್ಲ ಹಾಗೆಯೇ ಎರಡು ತೊಗೊಂಡಿದ್ದೀನಿ ನಾನು ಈ ಒಂದು ಗ್ರೀನ್ ಕಲರ್ ಟಾಪ್ ಬಂದು ಟಾಪ್ ಈ ಥರ ಸೇಮ್ ಹೀಗೆ ಇದೆ ಗ್ರೀನು ಮತ್ತು ಇದು ಕೂಡ ಬಾಟಮ್ ಕೂಡ ಗ್ರೀನ್ ಕಲರ್ ಇದೆ ಇದು ಬ್ಲೂ ಕಲರ್ ಇದೆ ಕಾಟನ್ ಇದು ತುಂಬ ಸಾಫ್ಟ್ ಆಗಿದೆ ನನಗೆ ತುಂಬಾ ಇಷ್ಟ ಆಯಿತು ಇದು ಲಂಗಕ್ಕೆ 800 ರುಪೀಸ್ ಇದು ಹಾಗೆಯೇ ಮೇಲ್ಗಡೆ ಟಾಪಿಗೆ 520 ರುಪೀಸ್ ಇದಕ್ಕೆ ಹಾಕೊಳ್ಳೋದಕ್ಕೆ ಒಂಥರ ಆರಾಮಾಗಿರುತ್ತೆ ಇದು ತುಂಬ ಚೆನ್ನಾಗಿದೆ ಕಾಟನ್ ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ ಅದಕ್ಕೆ ತುಂಬ ಇಷ್ಟ ಆಯಿತು ತುಂಬ ಸಾಫ್ಟ್ ಆಗಿದೆ ಹಾಗೆಯೇ ಒಂಥರ ನೋಡೋದಕ್ಕೂ ಕೂಡ ನಮಗೆ ಇಷ್ಟ ಆಯಿತು ಅದಕ್ಕೋಸ್ಕರ ಅಕ್ಕ ನಾನು ಇಬ್ಬರು ತೊಗೊಂಡಿದ್ವಿ ಅಕ್ಕ ನಾನು ಸೇಮ್ ಕಲರಲ್ಲಿ ತೊಗೊಂಡಿದ್ವಿ ಬ್ಲೂ ಕಲರ್ ಇಬ್ಬರು ಸೇಮ್ ತೊಗೊಂಡಿದ್ದೀವಿ ಇದು ನಿಮಗೆ ಇಷ್ಟ ಆಯಿತಾ ಯಾವ್ದು ಚೆನ್ನಾಗಿದೆ ಇದೆರಡರಲ್ಲಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಗ್ರೀನ್ ಚೆನ್ನಾಗಿದೆಯಾ ಬ್ಲೂ ಚೆನ್ನಾಗಿದೆಯಾ ಅಂತ ಗ್ರೀನು ಸೇಮ್ ಇದೇ ಥರನೇ ಇದೆ ಇದು ನೋಡೋದಕ್ಕೆ ಸೇಮ್ ಇದೆ ನೋಡಿ ಮನೆಯಲ್ಲೂ ಕೂಡ ನಾವು ಇದನ್ನು ಹಾಕ್ಕೋಬೋದು ಹೊರಗಡೆ ಕೂಡ ಹಾಕ್ಕೊಂಡು ಹೋಗ್ಬೋದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ ನೀವು ಕೂಡ ಯಾರಾದರೂ ತಗೋಬೇಕಂದ್ರೆ ಅಂಗಡಿ ಸಿಲ್ಕಿಗೆ ಹೋಗಿ ತುಂಬಾ ಇದೆ ಬಹಳಷ್ಟು ಜನ ಇವಾಗ ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ ಇವಾಗ ಇದು ಟ್ರೆಂಡ್ ಅಂತ ಅನ್ಸುತ್ತೆ ಎಲ್ಲರೂ ಕೂಡ ಇದನ್ನ ತುಂಬಾ ತಗೊಂಡು ಹೋಗ್ತಾ ಇದ್ದಾರೆ ಇವತ್ತು ನನ್ನ ಚಾನೆಲ್ ವ್ಯೂವರ್ ಆಗಿರುವಂತಹ ಶಶಿಕುಮಾರ್ ಅವರ ಬರ್ಡೇ ಅಂತ ಹೇಳಿದ್ದಾರೆ ವಿಶ್ ಯು ಹ್ಯಾಪಿ ಬರ್ಡೇ ಶಶಿಕುಮಾರ್ ಅವರೇ ದೇವರು ನಿಮ್ಮನ್ನ 100 ಕಾಲ ಚೆನ್ನಾಗಿಟ್ಟಿರಲಿ ನಿಮ್ಮೆಲ್ಲ ಆಸೆಗಳು ಈಡೇರಲಿ ನಿಮಗೆ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಹ್ಯಾಪಿ ಬರ್ಡೇ ಶಶಿಕುಮಾರ್ ಅಣ್ಣ ಇವತ್ತು ಫುಲ್ ಎಂಜಾಯ್ ಮಾಡಿ ಎಲ್ಲ ಏನೋ ನಿಮ್ಮ ಬರ್ಡೇ ಗಿಫ್ಟ್ಸ್ ಎಲ್ಲ ತುಂಬ ಎಂಜಾಯ್ ಮಾಡಿ ಹಾಗೆ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತಲೂ ನಮ್ಗೆ ತಿಳಿಸಿ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ಕೇಳಕ್ಕೆ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಯಾವ ರೀತಿ ನೀವು ಬರ್ಡೇನ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ ಇಷ್ಟ ಆಗಿದ್ರೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಹಾಗೆ ಒಂದು ಲೈಕ್ ಮಾಡಿ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು